ಓಂ ಶ್ರೀ ಮುಕ್ತಿ ನಾಗಾಯ ನಮಃ. ನಾವು ಇವತ್ತು ಹೈಪರ್ ಥೈರಾಯ್ಡ್ ಇದು ಏನು, ಇದು ಹೇಗೆ ಬರುತ್ತೆ, ಇದಕ್ಕೆ ಪರಿಹಾರ ಏನು, ಇದಕ್ಕೆ ಸಂಬಂಧಪಟ್ಟಂತಹ ಕೆಲವು ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಈ ಹೈಪರ್ ಥೈರಾಯ್ಡ್ ಅಂತಂದರೆ ಥೈರಾಯ್ಡ್ ಗ್ಲ್ಯಾಂಡ್ಸು ಈ ಥೈರಾಕ್ಸಿನ್ ಅನ್ನುವಂತಹ ಹಾರ್ಮೋನನ್ನು ಹೆಚ್ಚು ಹೆಚ್ಚು ಉತ್ಪತ್ತಿಯನ್ನು ಮಾಡ್ತಕ್ಕಂಥದ್ದು. ಇದು ಉತ್ಪತ್ತಿ ಹೆಚ್ಚಾದಂತೆ ಏನಾಗುತ್ತೆ ಅಂತ ಹೇಳಿದ್ರೆ ಶರೀರದಲ್ಲಿ ತೂಕ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಹೇಗೆ ಅಂದರೆ ಎಷ್ಟು ಪ್ರಮಾಣದಲ್ಲಿರ್ತಾರೆ, ಇದ್ದಕ್ಕಿದ್ದಂತೆ ದಿಢೀರಂತೆ ಸಣ್ಣಕ್ಕಾಗುವಿಕೆ, ಅಥವಾ ಕೆಲವೊಮ್ಮೆ ಅವರಿಗೆ ಆಹಾರ ಚೆನ್ನಾಗಿ ಸೇರುತ್ತೆ, ವಿಪರೀತವಾಗಿ ತಿಂತಾರೆ ಎಷ್ಟು ತಿಂದರೂ ಕೂಡ, ಆದರೆ ದಿನೇ ದಿನೇ ಕೃಶವಾಗ್ತಾ ಹೋಗ್ತಾರೆ. ಹಾಗಾಗಿ ಶರೀರದಲ್ಲಿ ಈ ಥೈರಾಕ್ಸಿನ್ ಅನ್ನುವಂತಹ ಹಾರ್ಮೋನು ಹೆಚ್ಚು ಹೆಚ್ಚು ಉತ್ಪತ್ತಿಯಾಗ್ತಾ ಇರೋದನ್ನು ತಡೆಯುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಇದರಿಂದ ಇಷ್ಟೇ ಅಲ್ಲ, ನಾನಾ ರೀತಿಯಲ್ಲಿ ಸಮಸ್ಯೆಗಳು ಹುಟ್ಟಿಕೊಳ್ಳೋದಕ್ಕೆ ಶುರುವಾಗುತ್ತೆ. ಹೃದಯದ ಬಡಿತ ಬಹಳ ಜಾಸ್ತಿ ಆಗುವಂಥದ್ದು, ಪ್ಯಾಲ್ಪಿಟೇಷನ್ ಅಂತ ತುಂಬ ಬೇಗ ಹೃದಯ ಬಡಿಯುವಂಥದ್ದು, ತುಂಬ ಬೆವರುವಿಕೆ, ಇದ್ದಕ್ಕಿದ್ದಾಗೆ ಚಳಿ ಆಗುತ್ತೆ, ಇದ್ದಕ್ಕಿದ್ದಾಗೆ ಸೆಕೆ ಆಗುತ್ತೆ, ಮೈ ಬೆವರುವಿಕೆ, ಜೊತೆಗೆ ಮಾನಸಿಕವಾಗಿ ಒತ್ತಡ, ಏನೋ ಆ್ಯಂಗ್ಸೈಟಿ, ಏನೋ ಟೆನ್ಷನ್ ಆಗುವಂಥದ್ದು, ಈ ರೀತಿಯೆಲ್ಲ ಮನಸ್ಸಿನ ಗೊಂದಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಮೆನ್ಸ್ಟ್ರುಯಲ್ ಸೈಕಲಲ್ಲಿ ತುಂಬ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು, ಕೆಲವೊಮ್ಮೆ ಮುಟ್ಟಾಗುವುದು ಬಹಳ ಕಡಿಮೆ ಆಗುತ್ತೆ, ಕೆಲವೊಮ್ಮೆ ಅದರಲ್ಲಿ ರಕ್ತಸ್ರಾವ ಸರಿಯಾಗಿ ಆಗೋದಿಲ್ಲ, ಕೆಲವೊಮ್ಮೆ ಆಗೋದೇ ಇಲ್ಲ, ವಿಪರೀತವಾಗಿ ಆಗ್ತಕ್ಕಂಥದ್ದು, ಈ ರೀತಿ ಬದಲಾವಣೆಗಳನ್ನು ಕೂಡ ನಾವು ಕಾಣುವಂಥದ್ದು. ಇನ್ನು ನೋಡುತ್ತಿದ್ದಂತೆ ಕೂದಲೆಲ್ಲವೂ ಕೂಡ ಉದುರಿ ಹೋಗುವಂಥದ್ದು, ತುಂಬ ಕೂದಲು ಯಥೇಚ್ಛವಾಗಿ ಉದುರುವಿಕೆ ಶುರುವಾಗುತ್ತೆ, ಆವಾಗ ಕೂಡ ಬಹುಶಃ ಥೈರಾಯ್ಡಿನ ಸಮಸ್ಯೆ ಬಂದಿರಬೇಕು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಪರೀಕ್ಷೆಯನ್ನು ಮಾಡಿಸಬೇಕಾಗತ್ತೆ. ಈ ರೀತಿ ಮತ್ತು ಇನ್ನು ಕೆಲವರು ಎನಿಮಿಕ್ ಆಗುವಂಥದ್ದು, ಆಹಾರ ಸರಿಯಾಗಿ ರಕ್ತಗತವಾಗದಿರ ಆ ಒಂದು ಸಮಸ್ಯೆ ಜಾಸ್ತಿಯಾಗಿ ರಕ್ತಹೀನತೆಯಂತಹ ಸಮಸ್ಯೆ ಬರುವಂತಹ ಲಕ್ಷಣಗಳು ಕೂಡ ಇದರಲ್ಲಿ ನಮಗೆ ಕಂಡು ಬರ್ತಕ್ಕಂಥದ್ದು. ಹೀಗಾಗಿ ನಾವು ಈ ಒಂದು ಹಾರ್ಮೋನುಗಳ ಉತ್ಪತ್ತಿಯನ್ನು ಕಡಿಮೆ ಮಾಡುವಂತಹ ಕೆಲವು ಆಹಾರ ಪದಾರ್ಥಗಳನ್ನು ಸೇವನೆಯನ್ನು ಮಾಡ್ತಕ್ಕಂಥದ್ದು, ಅದಕ್ಕೆ ಸೂಕ್ತವಾಗಿರ್ತಕ್ಕಂತಹ ಕೆಲವು ಚಿಕಿತ್ಸೆಯನ್ನು ಮನೆಯಲ್ಲಿ ಮಾಡಿಕೊಳ್ತಕ್ಕಂಥದ್ದು, ಈ ರೀತಿಯೆಲ್ಲ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಕೆಲವೊಮ್ಮೆ ಈ ಥೈರಾಯ್ಡ್ ಗ್ಲ್ಯಾಂಡ್ಸಿನ ಶಸ್ತ್ರಚಿಕಿತ್ಸೆಯ ಮುಖಾಂತರ ಕೂಡ ತೆಗೆದುಹಾಕುವಂತಹ ಪರಿಸ್ಥಿತಿಯೂ ಕೂಡ ಕೆಲವರಿಗೆ ಬರುತ್ತೆ. ಅದೆಲ್ಲ ಸ್ವಲ್ಪ ವಿಕೋಪಕ್ಕೆ ಹೋದಾಗ ಬರ್ತಕ್ಕಂತಹ ಸಮಸ್ಯೆಗಳು. ಹಾಗಾಗಿ ದಿನನಿತ್ಯದಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಸಮುದ್ರಕ್ಕೆ ಸಂಬಂಧಪಟ್ಟಂತಹ ಆಹಾರ ಪದಾರ್ಥಗಳು ಅಂತಂದರೆ ಉಪ್ಪು, ಪ್ರಮುಖವಾಗಿ ಉಪ್ಪು, ಅಯೋಡಿನ್ ಇರತಕ್ಕಂತಹ ಉಪ್ಪನ್ನು ಸ್ವಲ್ಪ ಯಥೇಚ್ಛವಾಗಿ ಸೇವನೆಯನ್ನು ಮಾಡಬೇಕಾಗತ್ತೆ. ಮತ್ತು ಕೆಲವು ಸಸ್ಯಗಳನ್ನು ಕೂಡ ನಾವು ಸೇವನೆಯನ್ನು ಮಾಡೋದರಿಂದ ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುವಂಥದ್ದು. ಅಂದರೆ ಸೊಪ್ಪುಗಳನ್ನು ಹೆಚ್ಚು ಹೆಚ್ಚಾಗಿ ಬಳಕೆ ಮಾಡ್ತಕ್ಕಂಥದ್ದು, ಬಸಳೆ ಸೊಪ್ಪನ್ನು ತಿನ್ನುವಂಥದ್ದು, ಹೊನಗೊನೆ ಸೊಪ್ಪನ್ನು ತಿನ್ನುವಂಥದ್ದು, ಮತ್ತು ಹಳದಿ ಬಣ್ಣದ ತರಕಾರಿಗಳು ಹಣ್ಣುಗಳನ್ನು ತಿನ್ನುವಂಥದ್ದು, ಸಿಹಿಗುಂಬಳಕಾಯಿಯನ್ನು ಸೇವನೆಯನ್ನು ಮಾಡ್ತಕ್ಕಂಥದ್ದು, ಕ್ಯಾರೆಟು, ಇವೆಲ್ಲವೂ ಕೂಡ ತುಂಬ ಉತ್ಕೃಷ್ಟವಾಗಿರ್ತಕ್ಕಂಥದ್ದು. ಮತ್ತು ಹಾಲು, ಮೊಸರು, ಚೀಸ್ ಈ ಥರದ್ದೆಲ್ಲವನ್ನು ಕೂಡ ಹೆಚ್ಚು ಹೆಚ್ಚು ಸೇವನೆಯನ್ನು ಮಾಡುವಂಥದ್ದು, ಈ ರೀತಿ ಕೆಲವೊಂದು ಬದಲಾವಣೆಗಳನ್ನು ನಾವು ಆಹಾರದಲ್ಲಿ ಮಾಡಿಕೊಳ್ಬಹುದಾಗಿದೆ. ಇನ್ನು ಚಿಕಿತ್ಸೆಯಾಗಿ ಮಾಡುವಾಗ ಬಹಳ ಸರಳವಾದ ಒಂದು ಚಿಕಿತ್ಸೆಯನ್ನು ಹೇಳ್ತೀನಿ ಮಾಡಿ, ತುಂಬ ಜನಕ್ಕೆ ಬಹಳ ಶೀಘ್ರವಾಗಿಯೇ ಕಡಿಮೆ ಆಗಿ ಹೋಗಿದೆ. ಈರುಳ್ಳಿ, ಹಸಿ ಈರುಳ್ಳಿಯನ್ನು ಒಂದನ್ನು ಕತ್ತರಿಸಿಕೊಳ್ಳಿ, ಕತ್ತರಿಸಿಕೊಂಡು ಒಂದು ಸ್ಲೈಸ್ ಥರ ಮಾಡಿಕೊಂಡು ಗಂಟಲಿನ ಹೊರಭಾಗದಿಂದ ಅದನ್ನು ಚೆನ್ನಾಗಿ 5 ನಿಮಿಷಗಳ ಕಾಲ ಮಾಲಿಶ್ ಮಾಡಿಕೊಳ್ಬೇಕು. ಮತ್ತೆ ಇನ್ನೊಂದು ಪಕ್ಕದ ಭಾಗಕ್ಕೆ ತಿರುಗಿಸ್ಕೊಂಡು ಮತ್ತೊಂದು 5 ನಿಮಿಷ ಮಾಡ್ಕೊಳ್ತಕ್ಕಂಥದ್ದು. ಈ ರೀತಿ ಪ್ರತಿನಿತ್ಯ ಒಂದು 5-10 ನಿಮಿಷಗಳ ಕಾಲ ಹಸಿ ಈರುಳ್ಳಿಯನ್ನು ನಾವು ಕೈಯಲ್ಲಿಟ್ಕೊಂಡು ಆಗ ತಾನೇ ಕತ್ತರಿಸಿರಬೇಕು. ಯಾವಾಗಲೋ ಕತ್ತರಿಸಿದ್ರಲ್ಲಿ ಯಾವಾಗಲೋ ಮಾಡ್ಕೊಳ್ಬಾರ್ದು, ತಾಜಾ ಆಗಿರಬೇಕು. ಅದನ್ನು ಪ್ರತಿನಿತ್ಯದಲ್ಲಿ ಕನಿಷ್ಠ ಪಕ್ಷ 5-10 ನಿಮಿಷಗಳ ಕಾಲ ಹೊರಗಡೆಯಿಂದ ಮಾಲಿಶ್ ಮಾಡ್ತಕ್ಕಂಥದ್ದು. ಇನ್ನು ಇದೇ ಹಸಿ ಈರುಳ್ಳಿಯನ್ನು ಸಣ್ಣದಾಗಿ ಕತ್ತರಿಸಿಕೊಂಡು ಅದನ್ನು ಯಾವುದಾದರೂ ರೂಪದಲ್ಲಿ ಆಹಾರದಲ್ಲಿ ಮೊಸರಿಗೆ ಹಾಕ್ಕೊಂಡು ಯಾವುದಕ್ಕಾದರೂ ಸರಿ ಹಸಿಯಾಗಿಯೇ ಬಳಕೆಯನ್ನು ಮಾಡ್ತಕ್ಕಂಥದ್ದು. ಇದನ್ನು ಮಾಡೋದ್ರಿಂದನೂ ಕೂಡ ಬಹಳ ಬೇಗ ಇದು ಹತೋಟಿಗೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಇವೆಲ್ಲವೂ ಕೂಡ ನಮ್ಮ ದಿನನಿತ್ಯದ ಆಹಾರ ಪದಾರ್ಥಗಳು. ಇದನ್ನೆಲ್ಲ ಬಳಕೆಯನ್ನು ಮಾಡೋದ್ರಿಂದ ತುಂಬ ಚೆನ್ನಾಗಿ ಸಹಾಯ ಆಗುತ್ತೆ.
ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಸೇವನೆಯನ್ನು ಮಾಡಿ. ಆದರೆ ಈ ಕೋಸು, ಎಲೆಕೋಸು ಅಥವಾ ಈ ಹೂಕೋಸು, ಬ್ರೊಕೊಲಿ ಈ ಥರದ್ದನ್ನೆಲ್ಲ ಸೇವನೆಯನ್ನು ಮಾಡೋದನ್ನು ಸ್ವಲ್ಪ ದಿವಸಗಳ ಕಾಲ ನಿಲ್ಲಿಸಿದರೆ ತುಂಬ ಉತ್ತಮವಾಗತ್ತೆ. ಹಾಗಾಗಿ ಹಾಲು, ಮೊಸರು, ತುಪ್ಪ ಇದನ್ನೆಲ್ಲ ಯಥೇಚ್ಛವಾಗಿ ಸೇವನೆಯನ್ನು ಮಾಡಿದಷ್ಟು ತುಂಬಾ ಒಳ್ಳೆಯದು. ಇದಕ್ಕೆ ಯಾವುದೇ ರೀತಿಯ ಅಭ್ಯಂತರವೂ ಇಲ್ಲ. ಹೀಗೆ ಕೆಲವೊಂದು ಆಹಾರದಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ನಾವು ತೆಗೆದುಕೊಳ್ಳುವಂತಹ ಚಿಕಿತ್ಸೆಯನ್ನು ಜೊತೆ ಜೊತೆಯಲ್ಲೇ ಮಾಡಿಕೊಳ್ಳಿ, ಏನೂ ತೊಂದರೆ ಇಲ್ಲ. ಇದನ್ನು ಅಳವಡಿಸಿಕೊಂಡಿದ್ದೆ. ಆದರೆ ಈ ಹೈಪರ್ ಥೈರಾಯ್ಡ್ನಂತಹ ಸಮಸ್ಯೆಯನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಸಮಸ್ಯೆಗಳು ಯಾವುದಾದರೂ ಬರಲಿ, ಬಂದಾಗ ಇದು ಬಂದುಬಿಟ್ಟಿದೆ ಅಂತ ಹೇಳಿ ಮೊದಲು ಮನಸ್ಸಿನಲ್ಲಿರುವಂತಹ ಭಾರವನ್ನು ಕಡಿಮೆ ಮಾಡ್ಕೋಬೇಕು. ಬಂದಿದೆ, ಹೋಗತ್ತೆ, ಹೋಗೋದಕ್ಕೆ ಏನೋ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಹೆದರುವುದನ್ನು ಮೊದಲು ನಾವು ನಿಲ್ಲಿಸಬೇಕು. ಈ ಹೆದರಿಕೆ ಅನ್ನುವಂಥದ್ದು ದೊಡ್ಡ ಅಪಾಯಕಾರಿಯಾಗಿರತಕ್ಕಂತಹ ವಿಚಾರ. ಹೆದರಿಕೆ ಇದ್ದಾಗ ಸಮಸ್ಯೆಗಳು ಬೇಗ ಪರಿಹಾರ ಆಗೋದೇ ಇಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಪ್ಯಾನಿಕ್ ಆಗದಿರಾ, ಬಂದಿದೆ, ಹೋಗಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಅನ್ನುವ ಒಂದು ಪಾಸಿಟಿವ್ ಥಿಂಕಿಂಗ್ ಇಟ್ಕೊಂಡಾಗ, ನಾವು ಸಕಾರಾತ್ಮಕವಾಗಿ ಸ್ಪಂದಿಸಿದಾಗ ಸಮಸ್ಯೆ ಶೀಘ್ರವಾಗಿ ಓಡಿ ಹೋಗೋದಕ್ಕೆ ಸಹಾಯವಾಗುತ್ತೆ. ಇದೆಲ್ಲವನ್ನು ಕೂಡ ಪ್ರತಿನಿತ್ಯದಲ್ಲಿ ಅಳವಡಿಸ್ಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೆ ನಮಸ್ತೆ. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.